ಎಲ್ಲರಿಗೂ ಐಡಿಯಾಸ್ ಫೋರಂಗೆ ಸ್ವಾಗತ. ನಾನು ನಿಮ್ಮ ನವೀನ ಟಿಆರ್. ಇವತ್ತು ನಮ್ಮ ಐಡಿಯಾಸ್ ಫೋರಂ ತಂಡ ಮೊದಲ ಯಶಸ್ವಿ ಮೈಲಿಗಲ್ಲನ್ನ ದಾಟಿರುವಂತಹ ದಿನ, ಅಂದರೆ ನಮ್ಮ ಐಡಿಯಾಸ್ ಫೋರಂ 1 ಲಕ್ಷ ಫಾಲೋವರ್ಸ್ ಗಡಿಯನ್ನು ದಾಟಿದೆ. ಅದು ಒಂದು ಭಾಷೆಯಲ್ಲಿ ಮತ್ತು ಅದು ಎಜುಕೇಶನ್ ಫೀಲ್ಡ್ ಅಲ್ಲಿ 1 ಲಕ್ಷ ದಾಟುವುದು ಅಂದ್ರೆ ಅಷ್ಟು ಸುಲಭದ ಮಾತಲ್ಲ. ಇದು ನಿಮ್ಮ ಸಹಕಾರದಿಂದ ಇವತ್ತು ಸಾಧ್ಯವಾಗಿದೆ. ನಮ್ಮ ಐಡಿಯಾಸ್ ಫೋರಂ ತಂಡದ ಶ್ರಮವನ್ನ ಗುರುತಿಸಿ ನೀವೆಲ್ಲರೂ ಕೂಡ ನಮಗೆ ಸಹಕಾರವನ್ನ ಕೊಟ್ಟಿದ್ದೀರಾ. ನಾವು ನಿಮಗೆ ನಮ್ಮ ತಂಡ ನಿಮಗೆ ತುಂಬಾನೇ ಆಭಾರಿಯಾಗಿರುತ್ತೆ. ನಾನು ಕಳೆದ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗಿದೆ, ಎನ್ಸಿಇಆರ್ಟಿ ಪುಸ್ತಕಗಳನ್ನ ಓದಬೇಕು, ಡಿಎಸ್ಇಆರ್ಟಿಗಳನ್ನ ಓದಬೇಕು, ತಮಿಳುನಾಡು ಪುಸ್ತಕಗಳು ತುಂಬಾ ಚೆನ್ನಾಗಿವೆ, ಅವನು ಕೂಡ ಓದ್ಕೊಳ್ಳಿ ಸಾಧ್ಯವಾದಲ್ಲಿ. ಮತ್ತು ಇಂದಿನ ಪ್ರಶ್ನೆ ಪತ್ರಿಕೆಗಳನ್ನ ಸೆಂಟ್ರಲ್ ಗೌರ್ಮೆಂಟ್ ಸ್ಟೇಟ್ ಪ್ರಶ್ನೆಗಳನ್ನ ಓದ್ಕೊಳ್ಳಿ, ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ನಿಮಗೆ ಹೇಳ್ತಾ ಹೋಗಿದೆ. ಹೇಳುವುದು ತುಂಬಾನೇ ಈಸಿ, ಆದರೆ ಅದನ್ನ ಕಾರ್ಯಗತರು ತುಂಬಾನೇ ಕಷ್ಟ. ಸಮ್ಟೈಮ್ಸ್ ನೀವು ಎನ್ಸಿಇಆರ್ಟಿ ಪುಸ್ತಕಗಳನ್ನ ಓದುವಾಗ ಕೆಲವು ಚಾಪ್ಟರ್ಗಳು ಏನಿದಾವೆ ಅಂತ ಅರ್ಥನೇ ಆಗೋದಿಲ್ಲ. ಎಲ್ಲರೂ ಕೂಡ ದೆಹಲಿ, ಹೈದರಾಬಾದ್, ಬೆಂಗಳೂರಿಗೆ ಹೋಗಿ ಕೋಚಿಂಗ್ ಅನ್ನ ತಿಳ್ಕೊಳ್ಳೋಕೆ ಆಗೋದಿಲ್ಲ. ಅದಕ್ಕೆ ನಮ್ಮ ತಂಡ ತೀರ್ಮಾನ ಮಾಡ್ತು, ನಾವು ಯಾಕೆ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಇವೆಲ್ಲವನ್ನೂ ಕೂಡ ಪ್ರೊವೈಡ್ ಮಾಡಬಾರದು ಅಂತ ನಾವು ತೀರ್ಮಾನ ತೆಗೆದುಕೊಂಡ್ವಿ. ಅದಕ್ಕೆ ತೆಗೆದುಕೊಂಡಾಗ ನಾವು 1000ಕ್ಕೂ ಹೆಚ್ಚು ಪ್ರಶ್ನೆಗಳನ್ನು ಚರ್ಚೆ ಮಾಡಬೇಕು. ಎಲ್ಲಾ ಎನ್ಸಿಇಆರ್ಟಿ ನಮ್ಮ ಎಲ್ಲಾ ಸ್ಟೇಟ್ ಪುಸ್ತಕಗಳಾಗಿರ್ಬೋದು ಮತ್ತು ತಮಿಳುನಾಡು ಪುಸ್ತಕಗಳು ಕೂಡ ತುಂಬಾ ಚೆನ್ನಾಗಿವೆ, ಅದರಿಂದ ಅವನು ಕೂಡ ಡಿಸ್ಕಸ್ ಮಾಡೋಣ ಅಂತೇಳಿ ನಾವು ತೀರ್ಮಾನಕ್ಕೆ ಬಂದ್ವಿ. ತೀರ್ಮಾನಕ್ಕೆ ಬರುವುದು ತುಂಬಾನೇ ಈಸಿ, ಆದ್ರೆ ಅದಕ್ಕೆ ಸಹಕಾರ ತುಂಬಾನೇ ಇಂಪಾರ್ಟೆಂಟ್ ನಮಗೆ. ಅದು ಎಸ್ಪೆಷಲಿ 1 ಲ್ಯಾಂಗ್ವೇಜ್ ಅಲ್ಲಿ ಇದೆಲ್ಲ ಸಾಧನೆ ಮಾಡುವುದು ಅಷ್ಟು ಸುಲಭದ ಮಾತಲ್ಲ. ಬಿಕಾಸ್ ದೊಡ್ಡ ಒಂದು ನಾವು ಹಾಕಿಕೊಂಡಿರೋದು ದೊಡ್ಡ ಪ್ಲಾನ್ ಅಂತ ಹೇಳುವುದಾಗುತ್ತೆ. ನಾವು ಸ್ಟಾರ್ಟಿಂಗ್ ಮಾಡಿದಾಗ ನಮಗೆ ಸ್ಟಾರ್ಟಿಂಗ್ ಅಷ್ಟು ಸಹಕಾರ ಸಿಗಲಿಲ್ಲ, ಬಟ್ ಕೊನೆ ಕೊನೆಗೆ ನಮಗೆ ಬರ್ತಾ ತುಂಬಾನೇ ಸಹಕಾರ ಸಿಕ್ತು. ನಮಗೆ ತುಂಬಾನೇ ಹಲವಾರು ಆಸ್ಪಿರೆಂಟ್ಸ್ ಗಳು ನಮಗೆ ಜಾಯಿನ್ ಆಪ್ಷನ್ ಮುಖಾಂತರವಾಗಿ ಸ್ವಲ್ಪ ಸ್ವಲ್ಪ ಹಣವನ್ನು ಅವರಿಗೆ ಆ ಸಾಧ್ಯವಾದ ಹಣವನ್ನ ಕೊಡೋ ಮುಖಾಂತರವಾಗಿ ನಮ್ಮ ಕಡೆಯನ್ನು ಕೂಡ ನಿಮಗೆ ಸಹಕಾರ ಕೊಡ್ತೀವಿ ಅಂತ ಹೇಳಿ ನಮಗೆ ಸಹಕಾರ ಕೊಟ್ವಿ. ಆ ಹಣವನ್ನ ನಾವು ಟೈಪ್ ಮಾಸ್ಕ್ ಆಗಿರ್ಬೋದು ಅವುಗಳಿಗೆ ಬಳಸಿಕೊಂಡ್ವಿ. ನಿಮಗೆಲ್ಲರಿಗೂ ಕೂಡ ನನ್ನ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಯಾವುದೇ ಕಾರಣಕ್ಕೂ ಈ ಒಂದು ಕಾರ್ಯ ನಿಲ್ಲುವುದಿಲ್ಲ. ಖಂಡಿತವಾಗಿ ಎಲ್ಲಾ ಸಿಲೆಬಸ್ ಅನ್ನು ಕೂಡ ನೀವು ಯಾರು ಕೂಡ ದೆಹಲಿ, ಹೈದರಾಬಾದ್ ಮತ್ತು ಬೆಂಗಳೂರಿಗೆ ಹೋಗಿ ಓದುವ ಅವಶ್ಯಕತೆ ಇಲ್ಲ. ಎಲ್ಲವನ್ನೂ ಕೂಡ ನಿಮ್ಮ ಮನೆಗೆ ತಲುಪಿಸುವ ಪ್ರಯತ್ನ ನಾವು ಮಾಡ್ತೀವಿ. ಸಹಕಾರ ಹೀಗೆ ಇರಲಿ. ಮತ್ತೆ ನಮ್ಮ ಐಡಿಯಾಸ್ ಫೋರಂ ತಂಡ ನಿಮಗೋಸ್ಕರ, ನಿಮಗೆ ಅಭಿನಂದನೆ ಸಲ್ಲಿಸೋಕ್ಕೋಸ್ಕರ ಒಂದು ಸಣ್ಣ ವಿಡಿಯೋವನ್ನ ಮಾಡಿದೆ, ಆ ತುಣುಕನ್ನ ನೋಡ್ಕೊಂಡ್ ಬನ್ನಿ. ಹಾಯ್ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಇದು ನಿಮ್ಮ ಐಡಿಯಾಸ್ ಫೋರಂ ತಂಡ. ಐಡಿಯಾಸ್ ಫೋರಂ ತಂಡ 1 ಲಕ್ಷ ಸಬ್ಸ್ಕ್ರೈಬರ್ಸ್ ಗಡಿಯನ್ನ ದಾಟಿದೆ, ತುಂಬಾನೇ ಖುಷಿ ಆಗ್ತಾ ಇದೆ. ಈ ಸುದೀರ್ಘ ಪಯಣದಲ್ಲಿ ನಿಮ್ಮ ಸಹಕಾರ ಮತ್ತು ಪ್ರತಿಕ್ರಿಯೆಗಳು ನಮಗೆ ತುಂಬಾನೇ ಖುಷಿ ತಂದಿದೆ. ಎನ್ಸಿಇಆರ್ಟಿ, ಡಿಎಸ್ಇಆರ್ಟಿ, ತಮಿಳುನಾಡು ಪಠ್ಯ ಪುಸ್ತಕ ಮತ್ತು ಕ್ವಶನ್ ಪೇಪರ್ ಗಳನ್ನ ಯೂಟ್ಯೂಬ್ ನಲ್ಲಿ ಸಂಪೂರ್ಣವಾಗಿ ಚರ್ಚೆ ಮಾಡುವುದು ಅಸಾಧ್ಯವೇ? ಖಂಡಿತ ಇಲ್ಲ. ಮನಸ್ಸಿದ್ದರೆ ಮಾರ್ಗ ಎನ್ನುವಂತೆ ನಿಮ್ಮ ಸಹಕಾರದಿಂದ ನಾವು ಅದನ್ನ ಕಾರ್ಯರೂಪಕ್ಕೆ ತಂದಿದ್ದೇವೆ. ಐಡಿಯಾಸ್ ಫೋರಂ ನಲ್ಲಿ ಸಿಗುವ ಕೋರ್ಸ್ ಇಷ್ಟೇನಾ? ಮುಂದೆ ಹಲವಾರು ಕೋರ್ಸ್ ಗಳ ಮುಖಾಂತರ ಹೊಸದಾಗಿ ವಿನೂತನವಾಗಿ ನಿಮ್ಮ ಜೊತೆ ನಾವು ಬರಲಿದ್ದೇವೆ. ಈಗ ನೀವು ಮಾಡಬೇಕಾಗಿರೋದೇನು? ಈ ಹೊಸ ವಿನೂತನ ಕೋರ್ಸ್ ಗಳನ್ನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಸಹಾಯಕ್ಕಾಗಿ ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿರುವ ಜಾಯಿನ್ ಆಪ್ಷನ್ ಮೂಲಕ ಡೊನೇಟ್ ಮಾಡಿ. ಹೊಸ ಐಡಿಯಾಗಳನ್ನ ಕೊಡಲು ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ಐಡಿಯಾಸ್ ಫೋರಂ ತಂಡದ ವತಿಯಿಂದ ವಂದನೆಗಳು. ನಿಮ್ಮ ಸಹಕಾರ ಹೀಗೆ ಇರಲಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ.